ವಿ ನೆಟ್ವರ್ಕ್ ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ರಾಜಕೀಯ ಭೇದಭಾವ ಮಾಡುವುದು ಸರಿಯಲ್ಲ ಎಂದು ಉದ್ಯಮಿ ಪೃಥ್ವಿ ಕತ್ತಿ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದಲ್ಲಿ ಕನ್ನಡ ರಾಜ್ಯೋತ್ಸವ ಉತ್ಸಾಹಿ ಸಮಿತಿ ಆಯೋಜಿಸಿದ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪವನ್ ರಮೇಶ್ ಕತ್ತಿ ನೇತೃತ್ವದಲ್ಲಿ ಜರುಗಿದ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳ ಮತ್ತು ಕೆರಗುಡ್ಡದ ಅಭಿನವ ಮಂಜುನಾಥ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಅಡವಿ ಸಿದ್ದೇಶ್ವರ ಮಠದ ಆವರಣದಲ್ಲಿ ನಾಡದೇವತೆ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಲಾಯಿತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಪೃಥ್ವಿ ಕತ್ತಿ, ಹುಕ್ಕೇರಿ ತಾಲೂಕು ಕೈಗಾರಿಕಾ ವಲಯ ಹೊಂದಿ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ. ಕರ್ನಾಟಕ ರಾಜ್ಯೋತ್ಸವ ಆಚರಣೆಯಲ್ಲಿ ರಾಜಕೀಯ ಮಾಡುವ ಮೂಲಕ ನಾಡದ್ರೋಹ ಮಾಡಬಾರದು ಎಂದರು. ಯಾಕಂದ್ರೆ ಕನ್ನಡ ಅನ್ನೋದು ಎಲ್ಲರಿಗೂ ಒಂದೇ, ಅದು ರಾಜಕೀಯ ತಂದ್ರೆ ಅದು ಸರಿಯಲ್ಲ. ಮತ್ತು ಇವತ್ತಿನ ರಾಜಕೀಯ ಧುರೀಣರು ಇದನ್ನು ತಪ್ಪಿಸ್ಬೇಕು. ಇದ್ರ ಬದಲಿ ಅಭಿವೃದ್ಧಿಯ ರಾಜಕಾರಣ ಇವತ್ತು ಮಾಡಬೇಕಾಗಿದೆ. ಮತ್ತು ಇವತ್ತಿನ ಒಂದು ಸ್ಥಿತಿ ನೋಡಿದ್ರೆ ಇವತ್ತು ಅಭಿವೃದ್ಧಿ ರಾಜಕಾರಣ ಬೇಕಾಗಿತ್ತು. ದ್ವೇಷ ರಾಜಕಾರಣ, ಜಾತಿ ರಾಜಕಾರಣ ಹಾಗೂ ಭಾಷೆಯ ರಾಜಕಾರಣ, ಪಂಗಡದ ರಾಜಕಾರಣ ಇವೆಲ್ಲ ಇಂಥವೆಲ್ಲ ರಾಜಕಾರಣ ಬಿಟ್ಟು ಅಭಿವೃದ್ಧಿಯ ರಾಜಕಾರಣ ಕೂಡ ಮಾಡಬೇಕಾಗಿದೆ. ಹುಕ್ಕೇರಿ ನಗರದಲ್ಲಿ ಎಲ್ಲೋ ರಾಜ್ಯೋತ್ಸವ ರಾಜಕೀಯ ರೂಪ ಆಗ್ತಾ ಇದೆಯಲ್ಲ ಸರ್, ಅದೇನು ತಳಾಗತ್ತಿಲ್ಲ. ಮೋಸ್ಟ್ಲಿ ನಿಮ್ಗೆ ಹಂಗೆ ನಡೆಸಿರ್ಬೋದು ಪ್ರಸಿದ್ಧವ್ರಿಗೆ, ಎರಡು ಸಲ ಮೂರು ಸಲ ರಾಜ್ಯೋತ್ಸವ ಆಗೋದ್ರಿಂದ ಎಲ್ಲ ಒಗ್ಗಟ್ಟಿನ ಮಾಡಿದ್ರೆ ಆಗ್ತೈತಲ್ಲ ಸರ್. ಹಂಗಲ್ಲ, ನಾನು ಹೇಳ್ತೀನಿ ಒಂದು ಮಾತು ಹೇಳ್ತೀನಿ. ನೀವು ಬೆಂಗಳೂರು ಕಡೆ ಹೋದಾಗ ಸುಮಾರು ಇಡೀ ನವೆಂಬರ್ ಕನ್ನಡ ರಾಜ್ಯೋತ್ಸವನ ಅವ್ರು ಮಾಡ್ತಾರೆ. ಹಂಗಾಗ ಸರ್ ಇಲ್ರಿ ರಾಜಕೀಯ ಬನ ಹಂಗೆ ಹಂಗೆ ಅನ್ನಕ್ಕೆ ಬರೋಂಗಿಲ್ಲ. ಅದಕ್ಕಾಗಿ ಅವ್ರಿಗೆ ಈಗ ನನಗೆ ಪಸಂದ ಇದ್ರೆ ಡೇಟ್ ಒಳಗೆ ನಾ ಮಾಡವ, ನಿಮಗೆ ಪಸಂದ ಇದ್ರೆ ಡೇಟ್ ಒಳಗೆ ನೀವು ಮಾಡೋರ ಹಂಗೆ. ಅದಕ್ಕೆ ಅದಕ್ಕೆ ರಾಜಕೀಯ ಬನ್ನ ಕೊಡಬಾರ್ದು ನಂದು ಒಂದು ಅನಿಸಿಕೆ. ನಾಡು ನುಡಿ, ನೆಲ ಜಲ, ಭಾಷೆ, ಸಂಸ್ಕೃತಿ ತಿನ್ನಿಸುವ ರೂಪಕಗಳು ಮತ್ತು ಡೊಳ್ಳು, ಗೊಂಬೆ, ಕುದುರೆ ಕುಣಿತ, ವೀರಗಾಸೆ ಸೇರಿದಂತೆ 20ಕ್ಕೂ ಹೆಚ್ಚು ಕಲಾ ತಂಡಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದವು. ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮಿಗಳು ಮಾತನಾಡುತ್ತಾ, ಗಡಿನಾಡಿನಲ್ಲಿ ಕನ್ನಡ ಚಟುವಟಿಕೆಗಳು ಹೆಚ್ಚಾಗಿರುವುದು ಸಂತಸದ ಸಂಗತಿ. ಆದರೆ ಸರ್ಕಾರಗಳು ಗಡಿನಾಡಿನ ಅಭಿವೃದ್ಧಿಗೆ ಹೆಚ್ಚು ಮಹತ್ವ ನೀಡಿ ಅನುದಾನದೊಂದಿಗೆ ಅಭಿವೃದ್ಧಿ ಮಾಡುವುದು ಅವಶ್ಯವಾಗಿದೆ ಎಂದು ಹೇಳಿದರು. ನನಗೊಂದು ಏನು ಹೆಮ್ಮೆ ಅಂತಂದ್ರೆ, ರಾಜ್ಯೋತ್ಸವವನ್ನು ನಾವು ಬೇರೆ ಬೇರೆ ಕಡೆ ಮಾಡಿ ಅತಿ ಸಂತೋಷ ಪಡ್ತಿದ್ದೀವಿ. ಆದರೆ ನನ್ನೂರೊಳಗೆ ಬೆಳಗಾವಿ ನಂತರದಲ್ಲಿ ಅತಿ ಹೆಚ್ಚು ಜನ ಸೇರಿ ರಾಜ್ಯೋತ್ಸವವನ್ನು ಆಚರಿಸುವ ಮುಖಾಂತರ ಕನ್ನಡಾಂಬೆಗೆ ಗೌರವವನ್ನು ಸಲ್ಲಿಸುವ ಕಾರ್ಯಕ್ರಮ ನಡೀತಾ ಇದೆ. ಗಡಿ ಭಾಗ ಕನ್ನಡದ ಬಗ್ಗೆ ಅತಿ ಅಭಿಮಾನ ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇದೆ. ಗಡಿ ಭಾಗ ಗಟ್ಟಿಯಾಗಬೇಕು ಅಂತಂದರೆ ಹೆಚ್ಚು ಗಡಿಗೆ ರಾಜ್ಯ ಸರ್ಕಾರ ಸಹಾಯ ಸಹಕಾರವನ್ನು ನೀಡುವ ಮುಖಾಂತರ ಕನ್ನಡದ ಅಭಿವೃದ್ಧಿಗೆ ಹೆಚ್ಚು ಸಹಕರಿಸಬೇಕು ಅನ್ನುವುದು ನಮ್ಮ ಸದಿಚ್ಛೆ. ಮಧ್ಯಾಹ್ನ ಕೋರ್ಟ್ ಸರ್ಕಲ್ ಹತ್ತಿರ ಭವ್ಯ ಡಾಲ್ಬಿ ಮೆರವಣಿಗೆಯಲ್ಲಿ ತಾಲೂಕಿನ ವಿವಿಧ ಹಳ್ಳಿಗಳು ಸೇರಿದಂತೆ ಬೆಳಗಾವಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಸುಮಾರು 10,000ಕ್ಕೂ ಹೆಚ್ಚು ಯುವ ಸಮೂಹ ಭಾಗವಹಿಸಿ ಕುಣಿದು ಕುಪ್ಪಳಿಸಿದರು. ಸ್ಮರಣೀಯ ರಾಜ್ಯೋತ್ಸವಕ್ಕೆ ಪಟ್ಟಣದ ಪ್ರಮುಖ ಬೀದಿ, ಆಯಕಟ್ಟಿನ ಸ್ಥಳಗಳನ್ನು ವಿದ್ಯುತ್ ದೀಪಾಲಂಕಾರ ಮತ್ತು ತಳಿರು ತೋರಣಗಳಿಂದ ಶೃಂಗಾರ, ಕಟೌಟ್ ಬ್ಯಾನರ್ಗಳ ಅಳವಡಿಕೆ,
ಪ್ರತಿ ಮನೆ ಮೇಲೆ ಕನ್ನಡ ಧ್ವಜಗಳ ಹಾರಾಟದಿಂದ ಹುಕ್ಕೇರಿ ನಗರ ಮದವನಗಿತ್ತಿಯಂತೆ ಶೃಂಗಾರಗೊಂಡಿತ್ತು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷರಾದ ಜಯಗೌಡ ಪಾಟೀಲ್, ಎಕೆ ಪಾಟೀಲ್, ಸದಸ್ಯರಾದ ಮಹಾವೀರ್ ನಿಲಜಿಗಿ, ರಾಜು ಮುನ್ನೊಳ್ಳಿ, ಭೀಮಸಿ ಗೋರಖ್ನಾಥ್, ಮಧುಕರ್ ಕರಣಿಂಗ್, ಕುಮಾರ್ ಜುಟಾಳೆ, ಹಿರಣ್ಯಕೇಶಿ ಕಾರ್ಖಾನೆ ನಿರ್ದೇಶಕ ಅಶೋಕ್ ಪಟನ್ ಶೆಟ್ಟಿ, ಮುಖಂಡರಾದ ಅಪ್ಪುಷಾ ತುಬುಚ್ಚಿ, ಸುಹಾಸ್ ನೂಲಿ, ಗುರುರಾಜ್ ಕುಲಕರ್ಣಿ, ಜ್ಯೋತಿಬಾ ದುಪ್ಪಟ್ಟಿ, ರಮೇಶ್ ಬೊಳಗಾಮಿ, ಸುಭಾಷ್ ಹಾವಣ್ಣವರ್, ಸಂತೋಷ್ ಶೃಗಾರ್, ವೈಭವ್ ಶಿವಮೊಗ್ಗಿ ಮಠ್, ಹಾಲಪ್ಪ ಗಡದವರ್, ಚನ್ನಪ್ಪ ಗಜಬರ್ ಮತ್ತಿತರರು ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ, ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೊತ್ತಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.